ಹಲೋ ಎವ್ರಿವನ್, ನಾನು ಇವತ್ತು ನಿಮ್ಮೊಂದಿಗೆ ಫೆಬ್ರವರಿ ನ್ಯೂ ಲಾಂಚಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಸಮ್ಮರ್ ಶುರುವಾಗ್ತಾ ಇದೆ, ಫೀಲ್ ಆಗ್ತಾ ಇದೆ ಅಲ್ವಾ? ಸಮ್ಮರ್ ಅಂದ ತಕ್ಷಣ ನಮಗೆಲ್ಲ ಫ್ರೆಶ್ ಜ್ಯೂಸ್, ಎನರ್ಜಿ ಕೊಡುವಂಥದ್ದು ಏನಾರ ಒಳ್ಳೆ ಫ್ರೂಟ್ಸ್ ಇವೆಲ್ಲನೂ ತಿನ್ನಬೇಕು ಅನಿಸುತ್ತೆ. ಯಾಕಂದರೆ ಗೊತ್ತಲ್ಲ, ಬಿಸಿಲು ಅಂದರೆ ಸೆಕೆ, ಅದ್ರ ಜೊತೆಗೆ ಸ್ವೆಟ್ ಆಗ್ತೀವಿ. ಸೊ ಸಮಥಿಂಗ್ ಎನರ್ಜೈಸಿಂಗ್ ಬೇಕೇ ಬೇಕು. ಸೊ ನ್ಯೂ ಲಾಂಚ್ ಬಗ್ಗೆ ಮಾತಾಡಬೇಕಾದ್ರೆ ವಿ ಹ್ಯಾವ್ ಅ ವಂಡರ್ಫುಲ್ ಲಾಂಚ್. ಸೊ ನಮ್ಮ ಸ್ಕಿನ್ನ ಕೂಡ ಎನರ್ಜೈಸಿಂಗ್ ಆಗಿ ಇಟ್ಕೊಳ್ಳಿಕ್ಕೆ ಮತ್ತು ರಿಫ್ರೆಶಿಂಗ್ ಆಗಿ ಇಟ್ಕೊಳ್ಳಿಕ್ಕೆ ವಿ ಹ್ಯಾವ್ ಅ ನ್ಯೂ ಲಾಂಚ್ ಎನರ್ಜೈಸಿಂಗ್ ಕ್ಲೆನ್ಸರ್ ಆ್ಯಂಡ್ ಜೆಲ್, ರೇಡಿಯನ್ಸ್ ಜೆಲ್ ಹಾಗೂ ಟೋನರ್. ಸೊ ಏನರಿಂದ ಮಾಡಿದೆ ಅಂದರೆ ಫ್ರೂಟ್ಸ್, ಅದು ಆರೆಂಜ್ ನನ್ನ ಫೇವ್ರೆಟು, ಹಾಗೆ ಆಪ್ರಿಕಾಟಿಂದ. ಸೊ ವಿಟಮಿನ್ ಸಿ ಕೊಡುತ್ತೆ ನಿಮ್ಮ ಸ್ಕಿನ್ಗೆ. ಈ ಹೋಲ್ 3 ರೇಂಜ್ ನೀವು ಯೂಸ್ ಮಾಡಿದಾಗ ಚೆಕ್ ಮಾಡೋಣ ಹೇಗಿದೆ ಪ್ರಾಡಕ್ಟು ಅಂತ. ನಾನು ಇವಾಗಲೇ ನೋಡ್ತಿರೋದು ಆ್ಯಸ್ ಇಟ್ ಇಸ್ ಅ ನ್ಯೂ ಲಾಂಚ್. ಸೊ ದಿಸ್ ಇಸ್ ಸೂಟಬಲ್ ಫಾರ್ ಆಲ್ ಸ್ಕಿನ್ ಟೈಪ್, ಆಲ್ ಏಜಸ್. ವಾವ್, ವೆರಿ ಮೈಲ್ಡ್ ಫ್ರೇಗ್ರೆನ್ಸ್, ತುಂಬಾ ಚೆನ್ನಾಗಿದೆ. ಸೊ ಜೆಲ್ ಟೈಪ್ ಇದೆ, ಸೊ ಎಲ್ಲ ಸ್ಕಿನ್ಗೂ ಸೂಟ್ ಆಗುತ್ತೆ. ಸೊ ಜೆಲ್ನ ನೀವು ನೋಡ್ಬೋದು. ಸಮ್ಮರ್ ಆಗಿರೋದ್ರಿಂದ ತುಂಬ ಸ್ವೆಟ್ ಹಾಕ್ತೀವಿ, ಹಾಗೆ ಕೂಡ ಸೀಬಮ್ ಲೆವೆಲ್ಲು ಕೂಡ ತುಂಬ ಜಾಸ್ತಿ ಆಗುತ್ತೆ ಸ್ಕಿನ್ನಲ್ಲಿ. ಸೊ ದಿಸ್ ಇಸ್ ಸಮಥಿಂಗ್ ವಿಚ್ ಇಸ್ ರಿಫ್ರೆಶಿಂಗ್ ಆ್ಯಂಡ್ ನಿಮ್ಮನ್ನು ಯಾವಾಗಲೂ ಫ್ರೆಶ್ ಆಗಿರುತ್ತೆ, ಸ್ಕಿನ್ನ ಕೂಡ ಫ್ರೆಶ್ ಆಗಿ ಇಟ್ಕೊಳ್ಳುತ್ತೆ. ಸೊ ಅದಾದ ತಕ್ಷಣ ವಿ ಯೂಸ್ ದ ಟೋನರ್. ಸೊ ಕಾಟನಲ್ಲಿ ವಿ ಜಸ್ಟ್ ಡ್ಯಾಬ್ ಓವರ್ ಅಂದರೆ ಮುಖದಲ್ಲಿ ನಿಮ್ಮ ಡರ್ಟ್ ಇರಲಿ ಎಲ್ಲ ರಿಮೂವ್ ಮಾಡುತ್ತೆ. ಸೊ ದಿಸ್ ಇಸ್ ದ ಟೋನರ್. ಹಾಗೆ ಫೈನಲಿ ವಿ ಯೂಸ್ ದ ಜೆಲ್. ಸೊ ಈ ಜೆಲ್ನ ಇನ್ನೊಂದು ನಾನು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಈ ಜೆಲ್ನ ಬೇಕಾದ್ರೆ ರೆಫ್ರಿಜರೇಟರಲ್ಲಿ ಇಡ್ಬೋದು. ನೀವು ಬಿಸಿಲಲ್ಲಿ ಹೋಗಿ ಬಂದು ಸನ್ಸ್ಕ್ರೀಮ್ ಎಲ್ಲ ಅಂದರೆ ಹಚ್ಕೊಂಡು ಹೋಗಿರ್ತೀರ, ಈವನ್ ದೆನ್ ಒಳಗೆ ಬಂದಮೇಲೆ ನೀವು ಈ ಜೆಲ್ನ ಫ್ರಿಜ್ಜಿಂದ ತೆಗೆದು ಮುಖ ತೊಳೆದ್ಮೇಲೆ ಯು ಕ್ಯಾನ್ ಜಸ್ಟ್ ಅಪ್ಲೈಡ್ ಆ್ಯಂಡ್ ಫೀಲ್ ರಿಯಲಿ ಕೂಲ್. ಆ್ಯಂಡ್ ವಿಟಮಿನ್ ಸಿ ಇರೋದ್ರಿಂದ ಇದನ್ನು ಕೂಡ ನಿಮ್ಮ ಸ್ಕಿನ್ನ ರಿಪೇರ್ ಮಾಡುತ್ತೆ. ಸೊ ದಿಸ್ ಜೆಲ್, ಇದನ್ನು ಕೂಡ ತೋರಿಸ್ತೀನಿ. ಓಕೆ, ದಿಸ್ ಇಸ್ ಆಲ್ಸೋ ಕಂಪ್ಲೀಟ್ಲಿ ಜೆಲ್. ನೋಡಿ, ಲಿಕ್ವಿಡ್ ಇದ್ದಂಗೆ ಇದೆ, ತಣ್ಣಗೆ ಆಗ್ತದೆ. ಹಾಗೆ ಹಚ್ಕೊಂಡ್ರೆ, ಫ್ರಿಜ್ಜಲ್ಲಿ ಹಚ್ಕೊಂಡ್ರೆ ಇನ್ನೂ ಸೂಪರ್ ಆಗುತ್ತೆ. ಆಯ್ತು, ಬನ್ನಿ. ಸ್ಪೆಷಲ್, ವೆರಿ ಸ್ಪೆಷಲ್ ಗಿಫ್ಟ್ ಸೆಟ್ ಫಾರ್ ಯರ್ ಲವ್ಡ್ ಒನ್ಸ್. ಸೊ ಏನಿದೆ ಈ ಬಾಕ್ಸಲ್ಲಿ ಅಂತ ತೋರಿಸ್ತೀನಿ. ಶವರ್ ಜೆಲ್ ಹಾಗೂ ಒಂದು ಪರ್ಫ್ಯೂಮ್, EDT. ಸೊ ಶವರ್ ಜೆಲ್ ವಿತ್ ಎಸೆನ್ಷಿಯಲ್ ಆಯಿಲ್ಸ್ ಹಾಗೆ ಪ್ಲಮ್ ಆ್ಯಂಡ್ ಬ್ಲ್ಯಾಕ್ ಪೆಪ್ಪರ್ ಎಕ್ಸ್ಟ್ರಾಕ್ಟ್. ಸೂಪರ್ ಆಗಿದೆ ಅಲ್ಲ, ನೋಡಿ. ಸೊ ವಿ ಹ್ಯಾವ್ ದ ಶವರ್ ಜೆಲ್ ಹಾಗೆ ಪರ್ಫ್ಯೂಮ್. ಸೊ ಒಳ್ಳೆ ಗಿಫ್ಟು, ವಂಡರ್ಫುಲ್ ಗಿಫ್ಟ್ ಸೆಟ್ ಅಂತಲೇ ಅನ್ಕೋಬೋದು. ಸೊ ನೀವಿದೆ ಶವರ್ ಜೆಲ್ಲಲ್ಲಿ ಯೂಸ್ ಮಾಡಿದ್ಮೇಲೆ ಅದೇ ಪರ್ಫ್ಯೂಮ್ ಹೊಡ್ಕೊಂಡಾಗ ಯು ವಿಲ್ ಹ್ಯಾವ್ ಅ ಸಿಗ್ನೇಚರ್ ಫ್ರೇಗ್ನೆನ್ಸ್ ಅಂತಲೇ ಕರಿಬೋದು. ಸೊ ಇವರೇ ಬಂದರೂ ಕೂಡ ಸಿಗ್ನೇಚರ್ ಫ್ರೇಗ್ನೆನ್ಸ್ ಆಗ ನಿಮಗೆ ಸಿಗುತ್ತೆ. ಸೊ ಕ್ಯಾಟ್ಲಾಗ್ ಮೇಲೆ ಇದೆ ಡಿಸ್ಕವರ್ ದ ಫ್ರೇಗ್ನೆನ್ಸ್ ಆಫ್ ಲವ್. ಸೊ ಈ ಫ್ರೇಗ್ನೆನ್ಸ್ ಯಾಕೆ ತೋರಿಸ್ದೆ, ಸಮ್ಮರ್ ಅಂತ ಫಸ್ಟೇ ಹೇಳಿದೆ ನಾನು, ಸಮ್ಮರ್ ಬರ್ತಾ ಇದೆ ಅಂತ. ಸೊ ವಿ ಆಲ್ ದ ಫ್ರೇಗ್ನೆನ್ಸಸ್. ಸೊ ನಿಮ್ಗೆ ಯಾವ ಥರ ಫ್ರೇಗ್ನೆನ್ಸ್ ಇಷ್ಟ, ವುಡಿ, ಫ್ಲೋರಲ್, ಫ್ರೂಟಿ, ಸೊ ಆಲ್ ಕೈಂಡ್ ಆಫ್ ಫ್ರೇಗ್ನೆನ್ಸಸ್ ಇಲ್ಲಿದೆ ಇರ್ಬೋದು. ವಿ ಹ್ಯಾವ್ 2 ನ್ಯೂ ಲಾಂಚಸ್. ಸೊ ಡಿಸ್ಕವರ್ ದ ಫ್ರೇಗ್ನೆನ್ಸ್ ಆಫ್ ಲವ್. ಸೊ ಎಕ್ಲಾ ಫಾರ್ ಹಿಮ್, ಇಲ್ಲೇ ನೀವು ಕ್ಯಾಟ್ಲಾಗ್ ಇಲ್ಲೇ ಸ್ಕ್ರ್ಯಾಚ್ ಮಾಡಿದಾಗ ಫ್ರೇಗ್ನೆನ್ಸ್ನ ಚೆಕ್ ಮಾಡ್ಬೋದು. ಇಟ್ಸ್ ಆಸಮ್. ಆ್ಯಂಡ್ ಫಾರ್ ಹರ್ ದಿಸ್ ಇಸ್ ಆಲ್ಸೋ ರಿಯಲಿ ವಂಡರ್ಫುಲ್. ಸೊ 2 ಫ್ರೇಗ್ನೆನ್ಸ್ನ ಲಾಂಚ್ ಮಾಡಿದ್ದಾರೆ. ಹಾಗೆ ಒಳ್ಳೆ ಆಫರ್ ಕೂಡ ಇದೆ ಈ ಫ್ರೇಗ್ನೆನ್ಸ್ ಮೇಲೆ ಈ ಮಂತು. ಸೊ ನೀವು ಅಕಸ್ಮಾತ್ 2 ಫ್ರೇಗ್ನೆನ್ಸ್ನ ತೊಗೊಳ್ತೀರಾ ಅಂದರೆ 40% ಆಫಲ್ಲಿ ಸಿಗುತ್ತೆ. ಆ್ಯಂಡ್ ದಿಸ್ ಇಸ್ ಮೈ ಫೇವ್ರೆಟ್, ಸಂಪಿಗೆ ಹೂವಿನ ವಾಸನೆ ಇದರಲ್ಲಿ. ಇದಕ್ಕೂ ಕೂಡ ಇಲ್ಲೇ ಟ್ರೈಮಿ ಇದೆ. ಸೊ ವಿ ಹ್ಯಾವ್ ಆ್ಯಕ್ಚುಲಿ ಯೂಸ್ಡ್ ಮೆನಿ ಆಫ್ ದ ಬಾಟಲ್ಸ್ ಅನ್ಸುತ್ತೆ. ಸೊ ಆ್ಯಂಡ್ ದಿಸ್ ಇಸ್ ಜಾಸ್ಮಿನ್. ದಿಸ್ ಇಸ್ ಆಲ್ಸೋ ವಂಡರ್ಫುಲ್ ರೋಲ್ ಆನ್ ಫ್ರೀ ಕೊಡ್ತಾ ಇದ್ದಾರೆ ಅದರ ಫ್ರೇಗ್ರೆನ್ಸ್ ತೊಗೊಂಡಾಗ. ದಿಸ್ ಇಸ್ ಆಲ್ಸೋ ಅನ್ ಆಸಮ್ ಪ್ರಾಡಕ್ಟ್. ಆ್ಯಂಡ್ ಆ್ಯಸ್ ಐ ಆಲ್ರೆಡಿ ಸ್ಪೋಕ್ ಅಬೌಟ್ ದಿಸ್, ಸೊ ಮೆನಿ ಫ್ರೇಗ್ರೆನ್ಸ್ ಆನ್ ಆಫರ್. ಡಾರ್ಕ್ ವುಡ್, ಸಮ್ಮರ್ ಎಸೆನ್ಷಿಯಲ್ಸ್ನ ಈ ತಿಂಗಳು ಆರ್ಡರ್ ಮಾಡಿ ತಗೊಳ್ಳಿ. ಹೋಲ್ ಮಂತ್
ಆಫರ್ಸ್ ಇರುತ್ತೆ, ಮಿಸ್ ಮಾಡದೆ ಆರ್ಡರ್ ಮಾಡಿ ತೊಗೊಳ್ಳಿ.